ಅಡ್ಬಿದ್ದೆ ದೊರೆ. ಅರೆ ಮಲ್ಲೇಶ್ ದೊರೆ, ನಿನ್ ಚಪ್ಪಲಿಂದ ಅವನಿಗೆ ಮೆಟ್ಲಾಕ್ಲಾ? ಇವಾಗ ಸಾಯ್ತೀಯೋ ಬೋಳಿ ಮಗನೇ. ಲೇ ಭೀಮ್ರಾವ್ ನನ್ನ ಮಗನೇ, ನೀನ್ ನಿಮ್ಮಪ್ಪಂಗೆ ಹುಟ್ಟಿದ್ರೆ, ನೀನು ದೊರೆಮಂತಂದಲ್ಲೇ ಹುಟ್ಟಿದ್ರೆ ನನ್ನೊಂದ್ ಸಾಯಿಸೋ ಕಳ್ ನನ್ ಮಗನೇ. ಸಾಯ್ಸ ಅಲ್ಲಲ್ಲ ಭುಜಂಗರಾವ್, ಸಾಯಕ್ಕೂ ಮುಂಚೆ ಒಂದ್ ಮಾತ್ ಕಣ್ಲ. ಸತ್ತು ಮೇಲ್ಗಡೆ ಹೋದ್ರೆ ಆ ದೇವ್ರ ಹತ್ರ ಒಂದ್ ಕೋರ್ಕೊಳ್ಳ, ಮತ್ತೆ ಮನುಷ್ಯನಾಗ್ ಹುಟ್ಕೋಬಾರ್ದು ಅಂತ. ಅಗಾರ್ ಹುಟ್ಟದೆ ಅಂತ ಇಟ್ಕೋ, ಮುಷ್ಟಿಲೆ ಹೊಡೆದು ಸಾಯಿಸ್ಬಿಡ್ತೀನಿ. ಕಟ್ಬಿಚ್ ನೋಡು. ಚಲ್ ನಿಕಲ್ ಸಾಲೆ ಕೋ. ಅರೆ ಮಲ್ಲೇಶ್, ಖುಷಿ ಆಗ್ತಾ ಇತ್ಲಾ? ನೀನ್ ಪಕ್ಕಕ್ಕಿದ್ರೆ ನನಗ್ ಖುಷಿ ಆದಂಗೆ. ನಿಂಗೇನ್ ಬೇಕು ಕೋರ್ಕೋ. ನನಗೇನ್ ಬೇಕು ದೊರೆ, ಆದ್ರೆ ನಮ್ ಜನಗಳಿಗೆ ದೊರೆ, ಜನಗಳೆಲ್ಲ ಉಪಯೋಗಿಸೋ ನೀರಿಗೆ, ಕುಡಿಯೋ ನೀರಿಗೆ ಕಷ್ಟ ಪಡ್ತಾ ಇದ್ದಾರೆ. ದೇಶಮುಖ್ ಕೆರೆಯಲ್ಲಿ ದಿನಕ್ಕೆ 1 ಗಂಟೆ ಮಾತ್ರ ನೀರು ಬಿಡ್ತಾ ಇದ್ದಾರೆ. ನೀರಿಲ್ದೆ ಬೆಳೆಗಳು ಗಂಟ್ಲು ಒಣಗ್ತಾ ಇದ್ದಾವೆ. ಅದಕ್ಕೆ ನೀವು ಸ್ವಲ್ಪ ದೊಡ್ಡ ಮನ್ಸು ಮಾಡ್ಕೊಟ್ರೆ ನಿಮ್ ಭೀಮರಾವ್ ಕೆರೆಯಿಂದ ರುದ್ರಂಗಿಗೆ ನೀರು ಬಿಟ್ರೆ ಬೆಳೆಗಳು, ವ್ಯವಸಾಯ ಚೆನ್ನಾಗಿ ನಡೆಯುತ್ತೆ ದೊರೆ. ಊರಿಗೆ ಒಳ್ಳೇದಾದ್ರೆ ನಿಮ್ಗೂ ಒಳ್ಳೇದಾಗತ್ತೆ ದೊರೆ. ನೋಡು ಕರ್ಣ, ಈಗಿದ್ದ ಈ ಭೀಮರಾವ್ ಕೆರೆನ ರುದ್ರನ್ ಜನಕ್ಕೆ ಕೊಟ್ಬಿಡ್ಲಾ? ಇನ್ನೊಂದು ವಿಷಯ ದೊರೆ, ನಮ್ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತೆ ದೊರೆ. ಅದ್ ಬಂದು ನಮಗೆ ತುಂಬಾ ದಿನ ಆಯ್ತಂತೆ ದೊರೆ. ಧ್ವಜಾರೋಹಣನ ಅದೇನ್ಲಾ? ಅದೇ ದೊರೆ, ಆಗಸ್ಟ್ 15 ಸ್ವತಂತ್ರ ದಿನೋತ್ಸವ. ಯು ಮೀನ್ ಇಂಡಿಪೆಂಡೆನ್ಸ್? ಹೌದು ದೊರೆ. ಯು ಬ್ಲಡಿ ಸ್ಲೇವ್ಸ್, ಯು ವಾಂಟ್ ಇಂಡಿಪೆಂಡೆನ್ಸ್? Independence is not meant for slaves. It's for us to rule you. ದೊರೆ, ದೇವ್ರ ಭಾಷೆಯಲ್ಲಿ ಮಾತಾಡ್ತಾ ಇದ್ದಾರೆ. ದೊರೆ, ನೀವು ಮಾತಾಡೋ ದೇವ್ರ ಭಾಷೆ ಎಲ್ರಿಗೂ ಬಂದ್ರೆ ಚೆನ್ನಾಗಿರುತ್ತೆ ದೊರೆ. ಊರಿಗೆ ಶಾಲೆ ಬಂದ್ರೆ ಎಲ್ರಿಗೂ ಓದಕ್ ಬರುತ್ತೆ. ಆ ಹಬ್ಬ ಬಂದಿರದೆ ಎಲ್ರು ಓದ್ಕೊಂಡು ದೊಡ್ಡವರಾಗೋದಕ್ಕಂತೆ ದೊರೆ. ನೀವು ಒಪ್ಕೊಂಡ್ರೆ ಶಾಲೆ ಬರುತ್ತೆ ದೊರೆ. ಅರ್ಜಿ ನಾವೇ ಹಾಕ್ತೀವಿ. ಊರಿಗೆ ಒಳ್ಳೇದಾಗತ್ತೆ ದೊರೆ. ಊರಿಗೆ ಒಳ್ಳೇದಾದ್ರೆ ಹೆಸರು ನಿಮಗೆ ಅಲ್ವಾ ದೊರೆ? ನೀವೆಲ್ಲ ಓದ್ಕೊಂಡ್ರೆ ಗುಡಿ ಗುಡಿಸ್ಲಾಗುತ್ತೆ, ಗುಡಿಸ್ಲೆಲ್ಲ ಗುಡಿ ಆಗುತ್ತೆ. ಅವಾಗ ಇವರೆಲ್ಲ ದೊಡ್ಡ ಮನುಷ್ಯರಾಗ್ತಾರೆ. ನೀವು ತುಂಬಾ ಚಿಕ್ಕವರಾಗೋಗ್ತೀರಾ. ಆಯ್ತೀರಾ ದೊರೆ? ಇದು ನಂಗೆ ಗೊತ್ತಿಲ್ವೇನೋ ಪುಂಗಿ ಕರ್ಣ. ಅರೆ ಮಲ್ಲೇಶ್, ಈ ವಿಷಯನ ಆಮೇಲೆ ನೋಡ್ಕೊಂಡ್ರೆ ಆಯ್ತು ದೊರೆ. ಏನ್ಲಾ, ಒಂದ್ಸರಿ ಹೇಳಿದ್ರೆ ಅರ್ಥ ಆಗಕ್ಕಿಲ್ವಾ? ಈ ಸಂದರ್ಭಕ್ಕೆ ಒಂದು ಬಹುಮತಿ ಕೊಡ್ತೀನಿ. ಹೆಣ್ಮಕ್ಳಿಗೆ ಸೀರೆ, ಗಂಡ್ಮಕ್ಳಿಗೆ ಪಂಚೆ. ಸ್ವಲ್ಪ ಉಪ್ಪು ಕೊಡ್ತೀನಿ, ಸ್ವಲ್ಪ ಖಾರ ಕೊಡ್ತೀನಿ, ಅಕ್ಕಿನೂ ಕೊಡ್ತೀನಿ. ಬದ್ಕೊಳ್ರಿ. ಈ ಭೀಮರಾವ್ ಖುಷಿನ ನಿಮ್ಗೆ ಹಂಚ್ತಾ ಇದ್ದೀನಿ. ಹೋಗಿ ಸರಾಯಿ, ಸೇಂದಿ ಅಂತ ಮಜಾ ಮಾಡಿ ಸಂಭ್ರಮಾಚರಿಸ್ರ ನನ್ ಮಕ್ಳ. ದೇವ್ರು ದೊರೆ, ಗದ್ವಾಲ್ಗ್ ಹೋಗಿ ಸೀರೆ ಕೊಂಡ್ಕೊಂಡ್ ಬಂದೆ. ನಿಮ್ಗೆ ಇಷ್ಟ ಆಗಿರೋ ತರಾನೇ ಬಂದಿದ್ದೀನಿ. ನನ್ನನ್ನು ಮದ್ವೆ ಮಾಡ್ಕೊಳ್ಳಿ. ದೊಡ್ಡ ದೊರೆ ಸಾನಿ ತರಾನೇ ಚಿಕ್ಕ ದೊರೆ ಸಾನಿನೂ ಇದ್ದಾರೆ. ನನ್ನನ್ನು ಹಾಗೆ ಲಗ್ನ ಮಾಡ್ಕೊಳ್ಳಿ. 3ನೇ ದೊರೆ ಸಾನಿ ಆಗ್ತೀನಿ. ಹೇ ಹುಚ್ಚುಮುದೇವಿ, ಹೊರಗೋಗ್ ನೀನು. ಏಯ್, ನಾನೇನ್ ಹುಚ್ಚಿನಾ? ನನ್ಗೆ ದೊರೆ ಹುಚ್ಚು ಬಿಟ್ರೆ ಇನ್ಯಾವ ಹುಚ್ಚು ಇಲ್ಲ. ನಡಿ ಹೊರಗೆ. ದೊರೆ, ಒಂದ್ಸಲ ನನ್ನ ನೋಡು ದೊರೆ. ಚಲ್ ಹಟ್.
ಬಾ ದೊರೆ ಬಾ. ಈ ನನ್ನ ಸೊಗಸು, ಈ ನನ್ನ ವಯ್ಯಾರ ಎಲ್ಲ ನಿಂದೆ. ಏನಾಯ್ತು? ನನ್ನ ಅಂದಕ್ಕೇನ್ ಕಮ್ಮಿ ಆಗಿದೆ? ನಿನ್ನ ಅಂದಕ್ಕೆ ಹೆಣ್ತನ ಕಮ್ಮಿ ಆಗಿದೆಯೇ? ಅರ್ಥ ಆಗ್ತಿಲ್ಲ, ಏನ್ ಹೇಳ್ತಿದ್ದೀರಾ? ಸಿಂಹ ಮಲಗಿದ್ದಾಗ ಜಿಂಕೆ ಅದ್ರ ಬಾಯಿಗೆ ತಲೆ ಇಟ್ರೆ ಅದು ತಿನ್ನಲ್ಲ. ಜಿಂಕೆ ಓಡ್ತಾ ಇರ್ಬೇಕು, ಸಿಂಹ ಬೇಟೆ ಆಡ್ಬೇಕು, ಜಿಂಕೆ ರಕ್ತನ ಸವಿಬೇಕು. ಆ ಬೇಟೆ ರಕ್ತನ ನೆಕ್ಕಿದ್ರೆ ಆಗ ಬರುತ್ತೆ ಮಜಾ. ನಾನು ಸಿಂಹದ ಲೆಕ್ಕ. ನನ್ನ ನೋಡಿರೋ ಹುಡುಗಿ ಭಯದಿಂದ ನಾಚಿಕೆಯಿಂದ ಗಚ್ಚಂತ ನುಲಿಬೇಕು. ಆ ನಡು ಸೊಂಟ ಅಂದ. ಅವಳು ನಡೆಯೋ ಪ್ರತಿ ಹೆಜ್ಜೆ ನಡೀತಾ ಇದ್ರೆ ಅದನ್ನ ಸವಿತಾ ಜರ್ರಂತಿದ್ರೆ ಮಸ್ತ್ ಮಸ್ತ್ ಮಜಾ ಬರುತ್ತೆ. ನೀನು ಹೆಂಗ್ಸು ಅನ್ಸ್ಕೊಳ್ಳೋ ಆ ದಿನ ಅವತ್ತು ನಿನ್ ಜೊತೆನೆ ಮಲ್ಕೋತೀನಿ. ಅಂದ್ರೆ ನಿನ್ ಕಣ್ಣಿಗೆ ನನ್ನ ಹೆಣ್ಣಲ್ವಾ? ಇಲ್ಲಿವರೆಗೂ ಹಾಗಿರ್ಲಿಲ್ಲ. ಹೆಂಗ್ಸು ಅಂದ್ರೆ ಮಂತ್ರಿ ತರ ಇರ್ಬೇಕು, ಕಂತ್ರಿ ತರ ಅಲ್ಲ. ನಿರೂಪಿಸ್ಕೋ, ಆಗ ಬರ್ತೀನಿ, ಮಜಾ ಮಾಡ್ತೀನಿ. ಒಳ್ಳೆ ಗಂಡ್ಸು ಅಂತ ನಂಬಿ ನಾನು ಬಂದೆ, ನನಗೆ ಇಂಥ ಅವಮಾನ ಮಾಡ್ತೀಯಾ? ನೀನು ದೊರೆ ಆಗಿರ್ಬೋದು, ಆದ್ರೆ ನಾನು ದೊರೆಸಾನಿ ಜ್ವಾಲಾಬಾಯಿ ಸುಟ್ಟು ಹಾಕ್ಬಿಡ್ತೀನಿ. ಅದೇನ್ ಕಿಸಿದೀಯ ನಿನ್ ಮಣ್ಣು? ಮೀರಾ, ಹೊಟ್ಟೆ ಹಸಿತಾ ಐತೆ. ನನ್ನ ಅಂದಕ್ಕೇನ್ ಕಮ್ಮಿ ಆಗಿದೆ? ನಿನ್ನ ಅಂದಕ್ಕೆ ಹೆಣ್ತನ ಕಮ್ಮಿ ಆಗಿದೆಯೇ? ದೊರೆಸಾನಿ, ಒಂದೇ ಒಂದ್ ಮಾತು, ತಪ್ಪಾಗಿ ತಿಳ್ಕೊಬೇಡಿ. ಹಾ ಹೇಳೆ. ನೀವು ಬಂದಾಗಿಂದ ನೋಡ್ತಿದೀವಿ, ಗಂಡು ಹುಡುಗರ ತರನೇ ಆಡ್ತಿದ್ದೀರಾ. ಆದ್ರೆ ಇವಾಗ ನೋಡ್ತಾ ಇದ್ರೆ ನಿಮ್ಮಲ್ಲಿರೋ ಅಂದ, ಹೆಣ್ತನ ಹೊಳಿತೈತೆ. ಆಹಾ, ಸ್ವಲ್ಪ ಈ ಕಡೆ ಬಾ. ಅವನ್ ಯಾರೇ? ಮಲ್ಲೇಶ್ ಅಣ್ಣ. ದೊರೆಗೆ ಗುಂಡ್ಗೆ ಇದ್ದಂಗೆ, ಮಲ್ಲೇಶ್ಗೆ ದೊರೆ ದೇವ್ರ ಇದ್ದಂಗೆ. ಆ ಮಸ್ತ್ ಆಗಿದಾನಲ್ವಾ? ಹ್ಞೂ ದೊರ್ಸಾನಿ. ಅವನ್ಗೆ ಮದ್ವೆ ಆಗಿದ್ಯಾ? ಇಲ್ಲ ದೊರ್ಸಾನಿ. ಆಗಿದ್ರೆ ಅವನ್ ಹೆಂಡತಿ ನಾನೇ ಸಾಯಿಸ್ತಾ ಇದ್ದೆ. ಎಂತ ಗಂಡದೆ ಚೋರ ಇವನು. ಇವ್ ನನಗ್ ತುಂಬಾನೇ ಇಷ್ಟ ಆದ. ಮುಗಿತಿಲ್ಲಿಗೆ. ನಿಮ್ಮಲ್ಲಿರೋ ಅಂದ, ಹೆಣ್ತನ ಹೊಳಿತೈತೆ.